ಓಕೆ, ನಾನು ಆಗಲೇ ಹೇಳಿದಂತೆ ಜನತಾ ಲಾಕ್ಡೌನ್ ಎರಡನೇ ದಿನ ಇವತ್ತು. ಆದರೆ ಲಾಕ್ಡೌನ್ ಇದೆಯಾ ಅಂತ ಪ್ರಶ್ನೆ ಮೂಡ್ತಾ ಇದೆ ಕೆಲವು ಕಡೆ ನೋಡ್ತಾ ಇದ್ರು. ಲಾಕ್ಡೌನ್ ನ ಎರಡನೇ ದಿನ ನಿನ್ನೆಯಿಂದ ಜಾರಿಗೆ ಬಂದಿದೆ. 144 ಸೆಕ್ಷನ್ ಜಾರಿಯಾಗಿದೆ. ಇಷ್ಟೆಲ್ಲ ಇದ್ರೂ ಕೂಡ ನಿಜಕ್ಕೂ ಜನತಾ ಲಾಕ್ಡೌನ್ ಇದೆಯಾ ಅಂತಕ್ಕಂತ ಪ್ರಶ್ನೆ ಮೂಡುತ್ತೆ. ಹಾಗಾದರೆ ಇವತ್ತು ಬೆಂಗಳೂರಿನಲ್ಲಿ ಜನರು ಓಡಾಟ ಹೇಗಿದೆ? ಬೆಂಗಳೂರಲ್ಲಿ ಜನತಾ ಲಾಕ್ಡೌನ್ನ ರಿಯಾಲಿಟಿ ಚೆಕ್ ಪಬ್ಲಿಕ್ ಟಿವಿ ನಡೆಸಿದೆ. ನಿನ್ನೆಗೆ ಹೋಲಿಸಿದ್ರೆ ಇವತ್ತೇ ಜನರ ಓಡಾಟ ಹೆಚ್ಚು. ಅಂದರೆ ಮೊದಲನೇ ದಿನ ಅಂತ ಏನಾದರೂ ತುಂಬ ಕಡಿವಾಣ ಹಾಕಿ ಇವತ್ತು ಲೂಸ್ ಬಿಟ್ಬಿಟ್ರ ಅಂತಕ್ಕಂಥ ಪ್ರಶ್ನೆ ಮೂಡ್ತಾ ಇದೆ. ಜನತಾ ಲಾಕ್ಡೌನ್ ನಡುವಿನ ವಾಹನಗಳ ಓಡಾಟ, ನಾಯಂಡಹಳ್ಳಿ ಜಂಕ್ಷನ್ನಲ್ಲಿ ಜನರ ಓಡಾಟ ಹೇಗಿತ್ತಪ್ಪ ಅಂತಂದರೆ ವಾಹನಗಳು ಕ್ಯೂ ನಿಂತಿದ್ವು, ಒಂದರಿಂದ ಒಂದು. ಎಲ್ಲೇ ಬೆಂಗಳೂರು ಬಿಟ್ಟು ಹೋಗ್ತಾ ಇರೋದು? ಅದು ಎಲ್ಲಿಗೆ ಹೋಗ್ತಾ ಇದ್ರು? ಅದೇನು ಕಥೆನೋ. ಇನ್ನು ಬೆಂಗಳೂರಿನ ಒಳಭಾಗಕ್ಕೆ ಬಂದರೆ ಮೈಸೂರು ಬ್ಯಾಂಕ್ ಸರ್ಕಲ್ ಆಗಿರ್ಬೋದು, ಕೆ ಜಿ ರೋಡ್ ಆಗಿರ್ಬೋದು, ಎಲ್ಲ ಕಡೆ ವೆಹಿಕಲ್ಸ್ಗಳು ಇವತ್ತು ನಿನ್ನೆಗೆ ಕಂಪೇರ್ ಮಾಡಿದ್ರೆ ಇವತ್ತು ಜಾಸ್ತಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಕೊಲೀಗ್ ನಂದಿನಿ ಅವರಿಂದ ಪಡ್ಕೊಳ್ಳೋಣ. ನಂದಿನಿ, ನಿನ್ನೆಗೆ ಕಂಪೇರ್ ಮಾಡಿದ್ರೆ ಇವತ್ತು ವಾಹನಗಳ ಓಡಾಟ ತುಂಬ ಜೋರಾಗಿದೆ ಅಂತ ಅನ್ನಿಸ್ತಾ ಇದೆ. ಪೊಲೀಸರು ಎರಡನೇ ದಿನಕ್ಕೆ ಫ್ರೀ ಬಿಟ್ಬಿಟ್ರ ಅಂತ. ಖಂಡಿತ ಹೌದು ಅನ್ನಿಸ್ತಿದೆ ಇವತ್ತಿನ ಚಿತ್ರಣ. ಸದ್ಯ ನಿಮಗೆ ನಾನು ಹೊರಗಡೆ ರಸ್ತೆ ಇವಾಗೆಲ್ಲ ಎಷ್ಟೆಲ್ಲ ವೆಹಿಕಲ್ ಓಡಾಡುತ್ತೆ ಅನ್ನೋದನ್ನ ಖಂಡಿತವಾಗ್ಲೂ ತೋರಿಸ್ಬಿಟ್ಟಿದ್ದೀವಿ. ಈಗ ಗೋರಿಪಾಳ್ಯ ಹಾಗೂ ಪಾದ್ರಾಯನ್ಪುರಿಗೆ ಎಂಟ್ರಿ ಆಗುವಂತಹ ರಸ್ತೆಯಲ್ಲಿದ್ದೀವಿ. ಎಂಟ್ರಿ ಭಾಗಕ್ಕೆ ನೀವು ನೋಡೋದಾದ್ರೆ ಪೊಲೀಸರಿಗೆ ನಿಯೋಜನೆ ಮಾಡಲಾಗಿದೆ. ಟ್ರಾಫಿಕ್ ಪೊಲೀಸು ಹಾಗೆ ಲಾ ಅಂಡ್ ಆರ್ಡರ್ ಪೊಲೀಸರು ಯಾಕೆ ಹೊರಗಡೆ ಬರ್ತಿದ್ದಾರೆ ಅಂತ ಹೇಳಿ ಈಗಾಗಲೇ ದಂಡದ ರುಚಿಯನ್ನು ತೋರಿಸ್ತಾ ಇದ್ದಾರೆ. ಕೆಲವರಿಗೆ ಈಗಾಗಲೇ ಸಾಕಷ್ಟು ವಾರ್ನಿಂಗ್ ಅನ್ನು ಕೊಡ್ತಿರೋದು ನೋಡ್ತಿದ್ದೀರಿ. ಲಾಠಿ ರುಚಿ ತೋರಿಸ್ತಾ ಇದ್ರು ಸಹ ಬಿಡ್ತಾ ಇಲ್ಲ. ಎಷ್ಟು ಬುದ್ಧಿವಾದ ಹೇಳಿದ್ರು ವಾರ್ನಿಂಗ್ ಕೊಟ್ಟರು ಒಪ್ತಾ ಇಲ್ಲ. ಹೆಜ್ಜೆ ಹೆಜ್ಜೆಗೂ ಇಂಥವರೇ ಸಿಗ್ತಾರೆ. ಅವ್ರು ಕೊಡುವಂತಹ ಕಾರಣ ನೀವು ಗಮನಿಸ್ಬಿಟ್ರೆ ಮೆಡಿಕಲ್ ರೀಸನ್ಸ್ಗಳನ್ನು ಕೊಡ್ತಾರೆ. ಇನ್ನು ಕೆಲವರು ಮನೇಲಿ ಬೇಜಾರಾಗಿತ್ತು ಅದಕ್ಕೆ ಹೊರಗಡೆ ಬಂದೆ ಅಂತ ಹೇಳ್ತಿದ್ದಾರೆ. ಅಂಥ ಉದ್ದಟತನ ತೋರಿದ್ರು ಅವ್ರ ವೆಹಿಕಲ್ಗಳನ್ನೆಲ್ಲ ಸೀಸ್ ಮಾಡ್ತಿದ್ದಾರೆ. ಇನ್ನು ಈಗ ಜನತಾ ಕರ್ಫ್ಯೂನಲ್ಲಿ ಸಿಕ್ಕಾಪಟ್ಟೆ ನಲಗದವ್ರು ಯಾರು ಅಂತ ನೋಡಿದ್ರೆ ದಯ ನೀಡಿರೋರು ಅಂದರೆ ಯಾವುದೇ ನಿರ್ಗತಿಕರಂತೂ ಸಾಕಷ್ಟು ರಸ್ತೆ ಮೇಲೆ ಕೂತ್ಕೊಬಿಟ್ಟಿದ್ದಾರೆ. ಏನು ತಿನ್ನಬೇಕು, ಯಾರು ದನ ಧರ್ಮ ಮಾಡೋರು ಇಲ್ಲ, ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಈ ರಸ್ತೆಯನ್ನು ನಿಮಗೆ ಪೂರ್ಣವಾಗಿ ತೋರಿಸೋದಾದರೆ ರಸ್ತೆಯ ಎರಡೂ ಇಕ್ಕೆಲೆಗಳಲ್ಲಿ ವ್ಯಾಪಾರಗಳಾಗ್ತಿತ್ತು. ಹಲವು ಫ್ರೂಟ್ಗಳನ್ನು ಮಾರಾಟ ಮಾಡ್ತಿದ್ರು. ಸದ್ಯ ಇದೆಲ್ಲವನ್ನು ಬ್ಲಾಕ್ ಮಾಡಲಾಗಿದೆ. ಎಲ್ಲವನ್ನ ಬ್ಲಾಕ್ ಮಾಡಿ ಕಂಪ್ಲೀಟ್ ಆಗಿ ಯಾವುದೇ ವ್ಯಾಪಾರ ವಹಿವಾಟಿಗೆ ಅವಕಾಶವನ್ನೇ ಕೊಟ್ಟಿಲ್ಲ. ಒಂದು ಕಡೆ ಇದಾದರೆ ವೆಹಿಕಲ್ಗಳನ್ನು ನೀವು ನೋಡ್ತಿರಬಹುದು, ಜನರು ಓಡಾಟ ಮಾತ್ರ ನಿಂತಿಲ್ಲ, ಕೆಲವರಂತೂ ಮಾಸ್ಕ್ ಹಾಕದೆ ಓಡಾಡ್ತಿದ್ದಾರೆ. ಇನ್ಸೈಡ್ ಹೇಗಿರುತ್ತೆ ಅಂತ ನಿಮಗೆ ತೋರ್ಸಕ್ಕೆ ಇದೊಂದು ಸಾಕ್ಷಿ ಆಗುತ್ತೆ. ಅರವಿಂದ್ ನೋಡಿ, ಮೂರು ಜನ ಬರ್ತಿದ್ದಾರೆ, ಮೂರೂ ಜನ ಮಾಸ್ಕ್ಗಳನ್ನು ಹಾಕಿಲ್ಲ. ಅವ್ರಿಗೆ ಯಾರು ಕೇಳೋರಿಲ್ಲ ಹೇಳೋರಿಲ್ಲ, ಕೇಳಿದ್ರೆ ಅವ್ರದೇ ವಾದ ಅವ್ರದೇ ಮುಂಡುತನವನ್ನು ಪ್ರದರ್ಶನ ಮಾಡ್ತಾರೆ. ಯಾಕೆ ಅಂದರೆ ಒಳಭಾಗದಲ್ಲಿ ಪೊಲೀಸರು ಎಷ್ಟು ಅಂತ ಪೊಲೀಸರು ನಿಯೋಜನೆ ಮಾಡಲಾಗುತ್ತೆ, ಎಷ್ಟು ಅಂತ ಅವ್ರಿಗೆ ತಿಳಿ ಹೇಳಲಾಗುತ್ತೆ, ಎಷ್ಟು ಜನಕ್ಕೆ ಕೇಸ್ ಹಾಕಿದ್ರು ಕೇಳಲ್ಲ. ಇನ್ನು ಲೆಫ್ಟ್ ಸೈಡಲ್ಲಿ ನೀವು ನೋಡ್ತಿರ್ಬೋದು ಯಾವ ಮಳಿಗೆನೂ ಓಪನ್ ಆಗೋಂಗಿಲ್ಲ ಅಂತ ಹೇಳಿದರೆ ಅದು ಯಾವುದನ್ನು ಇವ್ರು ಕೇಳಲ್ಲ. ಕಾಫಿ ಅಂಗಡಿ ಇರಬಹುದು, ಟೀ ಅಂಗಡಿ ಇರಬಹುದು, ಎಲ್ಲ ಓಪನ್ ಮಾಡಿಕೊಂಡು ರಸ್ತೆಗಳ ಮಧ್ಯಗಳಲ್ಲಿ ಬಂದು ನಿಂತ್ಕೊಳ್ಳೋದಾಗಲಿ, ಸುಖ ಸುಮ್ಮನೆ ಓಡಾಡೋದಾಗಲಿ ಕಾಮನ್. ಮಕ್ಕಳನ್ನಾದರೂ ಹುಷಾರಾಗಿ ಇಟ್ಕೊಂಡ್ರಪ್ಪ ಅಂತ ಹೇಳಿ ಸರ್ಕಾರ ರಜೆ ಘೋಷಣೆ ಮಾಡಿದೆ. ಬೊಕ್ಕಸ ಬರಿದಾದರೂ ಪರವಾಗಿಲ್ಲ ಅಂತ ಹೇಳಿ ಮಕ್ಕಳು ಗುಂಪುಗೂಡಿರೋದಿರ್ಬೋದು, ಓಡಾಟ ಇರಬಹುದು, ಆಟ ಇರಬಹುದು, ಎಲ್ಲವೂ ಸಹ ಆಗ್ತಾ ಇದೆ. ಮನೆ ರಸ್ತೆಯಲ್ಲಿ ಪರವಾಗಿಲ್ಲ ಅರವಿಂದ, ಇದು ಅಪ್ರೋಚ್ ಮೇನ್ ರೋಡ್ಗೆ ಅಪ್ರೋಚ್ ಆಗುತ್ತೆ. ಮೈಸೂರು ರೋಡ್ಗೆ ಮೇನ್ ರೋಡ್ಗೆ ಅಪ್ರೋಚ್ ಆಗುವಂತಹ ರಸ್ತೆಯೆಲ್ಲ ಇಷ್ಟೆಲ್ಲ ಜನಗಳು, ಇಷ್ಟೆಲ್ಲ ವೆಹಿಕಲ್ಗಳು ಓಡಾಡ್ತಿವೆ. ಹೆಜ್ಜೆ ಹೆಜ್ಜೆಗೂ ಗೂಡ್ಸ್ ವೆಹಿಕಲ್ಗಳಿವೆ. ಸಾಮಾಜಿಕ ಅಂತರ ಅಂತೂ ಮಾಯ ಆಗ್ಬಿಟ್ಟಿದೆ. ಯಾಕೆ ಅಂತ ನೀವು ಕೇಳೋದಾದ್ರೆ ಇದೆಲ್ಲ ಸಣ್ಣ ಪುಟ್ಟ ಮನೆಗಳಿರೋದು, ಇಲ್ಲೇ ಆತಂಕ ಇರೋದು ಯಾಕೆ ಅಂತ ಹೇಳಿದ್ರೆ ಸ್ಪ್ರೆಡ್ ಆದರೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ಪ್ರೆಡ್ ಆಗ್ಬಿಡುತ್ತೆ ಅಂತ. ಸಣ್ಣ ಪುಟ್ಟ ಮನೆಯ ಜನಗಳಂತೂ ಹೊರಗಡೆ ಬಂದು ರಸ್ತೆಗಳಲ್ಲಿರುವಂತಹ ಸಂಖ್ಯೆ ಕಾಣಿಸ್ತಿದೆ. ವೆಹಿಕಲ್ಗಳ ಸಂಖ್ಯೆ ನೀವು ನೋಡ್ತಿರ್ಬೋದು, ಪ್ರೈವೇಟ್ ವೆಹಿಕಲ್ ಓಡಾಡೋ ಹಾಗಿಲ್ಲ, ಜೊತೆಗೆ ಸುಖ ಸುಮ್ಮನೆ ಅಡ್ಡಾಟಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದ್ರು. ಅದು ಯಾವುದೂ ಸಹ ಇನ್ಸೈಡ್ನಲ್ಲಿ ಪಾಲನೆ ಆಗ್ತಾ ಇಲ್ಲ. ಜನ ಅವ್ರಿಗೆ ಇಷ್ಟ ಬಂದ ಹಾಗೆ ಓಡಾಡ್ತಾ ಇದ್ದಾರೆ. ಇದನ್ನ ಪೊಲೀಸರು ನಿಯಂತ್ರಣ ಮಾಡೋದಕ್ಕೆ ಸಾಕಷ್ಟು ಸಮಸ್ಯೆ ಆಗ್ತಿದೆ. ಎಲ್ಲ ಜಂಕ್ಷನ್ಗಳಲ್ಲಿ ಬ್ಯಾರಿಕೇಡ್ ಹಾಕೊಂಡು ನಿಂತ್ಕೊಂಡ್ರು ಸಹ ಅವ್ರದೇ ಆದ ಕಾರಣಗಳು ಕೊಡ್ತಾರೆ. ಅವ್ರದೇ ಆಗಿರುವಂತಹ, ನಾವು ಸಮಾಜ ಸೇವೆ ಮಾಡ್ತಿದ್ದೀವಿ, ಸಾಕಷ್ಟು ಜನಕ್ಕೆ ಊಟ ಹಂಚಕ್ಕೆ ಹೋಗ್ತಿದ್ದೀವಿ ಅಂತ ಕೆಲವರು ಹೇಳ್ತಾರೆ. ಆದರೆ ಯಾರು ಕೊಡ್ತಾರೆ, ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಕೇಸ್ಗಳು ಹಾಕಿ ಕೆಲವನ್ನ ಸೀಸ್ ಮಾಡಿದ್ದಾರೆ. ಕಡೆಗೆ ರಿಕ್ವೆಸ್ಟ್ ಮಾಡಿಕೊಂಡು ಕೆಲವರು ಮುಂದೆ ಸಾಗೋದು ಸಹ ಕಾಣಿಸ್ತಾ ಇದೆ. ಎಷ್ಟು ಇನ್ನೂ ಕೆಲವು ಕಡೆ ನೋಡ್ತಿರ್ಬೇಕು, ಪೊಲೀಸರು ರೋಸ್ ಹೋಗ್ಬಿಟ್ಟಿದ್ದಾರೆ. ಅದಕ್ಕೆ ಅವ್ರನ್ನ ಕೇಳೋದ್ ಬಿಟ್ಟು ಕರೋನಾ ಬಂದ್ರೆ ಇವ್ರಿಗೆ ಬರುತ್ತೆ ಅಂತ ಹೇಳಿ ಬಿಟ್ಟಿರೋ ಸಂಖ್ಯೆಗಳು ಕಾಣಿಸ್ತಾ ಇದೆ. ಪ್ರತಿ ಜಂಕ್ಷನ್ ನಲ್ಲೂ ಇದೇ ರೀತಿಯಾದಂತಹ ದೃಶ್ಯಗಳು ಕಾಣಿಸ್ತಾ ಇದೆ. ಇದು ಒಳಗಡೆ ಇನ್ಸೈಡ್ ಇರುವಂತಹ ದೃಶ್ಯ ಆಗ್ಬಿಟ್ರೆ ಎಲ್ಲಾ ಜಂಕ್ಷನ್ಗಳಿಗೂ ಸಹ ಇದೇ ರೀತಿಯ ವ್ಯವಸ್ಥೆ ಇದೆ. ಪೊಲೀಸರು ಹೇಳೋದ್ ಕೇಳ್ತಾ ಇಲ್ಲ, ಇವ್ರು ಬಿಡ್ತಾ ಇಲ್ಲ. ಅರವಿಂದ್, ಓಕೆ ನಂದಿನಿ, ಥ್ಯಾಂಕ್ ಯು ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದ. ನನ್ನ ಮತ್ತೊಬ್ಬ ಕೊಲೀಗ್ನ ಮಾತನಾಡಿಸ್ತೀನಿ. ಕಸ್ತೂರಬಾ ರಸ್ತೆಯಿಂದ ನನ್ನ ಜೊತೆ ಅರುಣ ಸಂಪರ್ಕಕ್ಕೆ ಬಂದಿದ್ದಾರೆ. ಅರುಣ, ತುಂಬ ವೆಹಿಕಲ್ಸ್ಗಳು ಮೂವ್ಮೆಂಟ್ ಇರತಕ್ಕಂಥ ರೋಡು ಕಸ್ತೂರಬಾ ರೋಡ್.
ಸೊ ಇವತ್ತು ಲಾಕ್ಡೌನ್ 144 ಸೆಕ್ಷನ್ ಎಲ್ಲಾ ಜಾರಿಯಲ್ಲಿದ್ದರೂ ಕೂಡ ಇವತ್ತಿನ ವಾಹನಗಳ ಓಡಾಟದ ಸಂಖ್ಯೆ ನೆನ್ನೆಗಿಂತ ಜಾಸ್ತಿ ಇದೆ ಅಂತ ಕೆಲವು ಕಡೆ ಮಾಹಿತಿ ಬರ್ತಾ ಇದೆ ಅಲ್ಲಿನ ಪರಿಸ್ಥಿತಿ ಏನು ಎಸ್ ಅರವಿಂದ್ ಈಗಾಗಲೇ ಜನತಾ ಕರ್ಫ್ಯೂಗೆ 10 ಗಂಟೆವರೆಗೂ ಮಾತ್ರ ಒಂದು ಅವಕಾಶವನ್ನ ಕೂಡ ನೀಡಿದ್ರು ಅಗತ್ಯ ವಸ್ತುಗಳ ಖರೀದಿಗೆ ಆದರೂ ಕೂಡ ಈ ಒಂದು ಕಸ್ತೂರಿಬಾ ರೋಡ್ ಇರಬಹುದು ಎಂಜಿ ರೋಡ್ ನಲ್ಲಿ ವೆಹಿಕಲ್ಗಳ ಸಂಖ್ಯೆ ಕೂಡ ಹೆಚ್ಚಾಗ್ತಾನೆ ಇದೆ ನೀವು ಇಲ್ಲಿ ನೋಡಬಹುದಾಗಿದೆ ಮುಂಭಾಗದ ದೃಶ್ಯಗಳನ್ನು ಕೂಡ ಎಡಭಾಗದಲ್ಲಿ ಯಾವ ರೀತಿ ವೆಹಿಕಲ್ಸ್ ಗಳು ಕೂಡ ಓಡಾಡ್ತಾ ಇದ್ದವೆ ಅನ್ನುವಂತ ದೃಶ್ಯಗಳನ್ನು ಕೂಡ ತೋರಿಸ್ತಾ ಹೋಗ್ತಾನೆ ಇಲ್ಲಿ ಯಾರೆಲ್ಲ ಅಂದ್ರೆ ಪೊಲೀಸರು ಕಂಟ್ರೋಲ್ ಅನ್ನು ಮಾಡುವಂತ ನಿಟ್ಟಿನಲ್ಲಿ ಕೆಲಸವನ್ನ ಮಾಡಿದ್ದಾರೆ ಆದರೆ ನಿನ್ನೆಗೆ ಕಂಪೇರ್ ಮಾಡಿದ್ರೆ ಇವತ್ತು ಒಂದು ಹೆಚ್ಚಿನ ಸಂಖ್ಯೆಯಲ್ಲಿಯೂ ಕೂಡ ವೆಹಿಕಲ್ಸ್ ಗಳ ಸಂಚಾರವನ್ನು ಕೂಡ ಕಾಣಬಹುದಾಗಿದೆ ಇನ್ನು ಮುಂದ್ಗಡೆ ಭಾಗಕ್ಕೆ ಹೋಗೋದಾದ್ರೆ ಎಂಜಿ ರೋಡ್ ಅನ್ನ ಕನೆಕ್ಟ್ ಮಾಡುವಂತಹ ಒಂದು ರಸ್ತೆ ಎಂಜಿ ರೋಡ್ ಇರಬಹುದು ಬ್ರಿಗೇಡ್ ರೋಡ್ ಇರಬಹುದು ಮುಂಭಾಗದಲ್ಲಿಯೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ವೆಹಿಕಲ್ಸ್ ಗಳನ್ನ ಕೂಡ ಕಾಣ್ತಾ ಇದ್ದಾವೆ ಜೊತೆಗೆ ಕೆಲವೊಂದು ಕಡೆ ಜನರ ಓಡಾಟವನ್ನ ಕೂಡ ಕಾಣ್ತಾ ಇದ್ದಾವೆ ಇನ್ನು ಅಂಗಡಿಗಳನ್ನ ಕಂಪ್ಲೀಟ್ ಆಗಿ ಕ್ಲೋಸ್ ಮಾಡುವಂತಹ ಒಂದು ಕೆಲಸಕ್ಕೂ ಕೂಡ ಪೊಲೀಸರು ಮುಂದಾಗಿದ್ದಾರೆ ಹೀಗಾಗಿ ಅಂಗಡಿಗಳು ಯಾವುದೇ ರೀತಿಯ ಅಂಗಡಿಗಳು ಕೂಡ ಓಪನ್ ಇಲ್ಲ ಆದ್ರೆ ವೆಹಿಕಲ್ಸ್ ಗಳ ಸಂಚಾರವನ್ನ ಹೆಚ್ಚಿನ ಸಂಖ್ಯೆಯಲ್ಲಿಯೂ ಕೂಡ ಕಾಣಬಹುದಾಗಿದೆ ಮುಂದೆ ಹೋದ್ರೆ ಬ್ರಿಗೇಡ್ ರೋಡ್ ಅನ್ನ ಕೂಡ ಕಾಣ್ತಾ ಹೋಗ್ತೇವೆ ಬ್ರಿಗೇಡ್ ರೋಡ್ ಅಲ್ಲಿಯೂ ಕೂಡ ಇದೇ ರೀತಿಯ ಸಂಚಾರ ದಟ್ಟಣೆಯನ್ನ ಕೂಡ ಕಾಣಬಹುದಾಗಿದೆ ನೆಕ್ಸ್ಟ್ ಇನ್ನು ಈ ಕಡೆ ಪಕ್ಕದ ರೋಡ್ ಅಲ್ಲಿ ಅಂದ್ರೆ ಲವೆಲ್ಲರ್ ರೋಡ್ ಗೆ ಹೋಗ್ತಕ್ಕಂತಹ ಒಂದು ರೋಡ್ ನಲ್ಲಿಯೂ ಕೂಡ ಇದೇ ರೀತಿಯ ಸಂಚಾರದ ದಟ್ಟಣೆಯನ್ನ ಕಾಣಬಹುದಾಗಿದೆ ನಿನ್ನೆ ಕಂಪ್ಲೀಟ್ ಆಗಿ ಈ ರೋಡ್ಗಳು ಬಂದಾಗಿದ್ವು ಇನ್ನು ಪೊಲೀಸರು ಅನಗತ್ಯವಾಗಿ ಓಡಾಡಿದ್ರೆ ವೆಹಿಕಲ್ ಗಳನ್ನ ಸೀಸ್ ಮಾಡ್ತೇವೆ ಎನ್ನುವಂತಹ ಒಂದು ಮಾತುಗಳನ್ನ ಹೇಳ್ತಾ ಇದ್ದಾರೆ ಆದ್ರೆ ಇಲ್ಲಿ ಯಾವುದೇ ರೀತಿಯಿಂದಲೂ ಕೂಡ ವೆಹಿಕಲ್ ಗಳನ್ನ ಸೀಸ್ ಮಾಡುವಂತಹ ಒಂದು ಕೆಲಸಕ್ಕೂ ಕೂಡ ಪೊಲೀಸರು ಮುಂದಾಗ್ತಾ ಇಲ್ಲ ಇದೇ ರೀತಿಯ ಪರಿಸ್ಥಿತಿಯನ್ನ ಎಂಜಿ ರೋಡ್ ಇರಬಹುದು ಬ್ರಿಗೇಡ್ ರೋಡ್ ಇರಬಹುದು ಲವೆಲ್ಲ ರೋಡ್ ನಲ್ಲಿಯೂ ಕೂಡ ಕಾಣಬಹುದಾಗಿದೆ ಒಟ್ಟಾರೆಯಾಗಿ ಈ ಒಂದು ಕಸ್ತೂರಿಬಾ ರೋಡ್ ಇರಬಹುದು ಎಂಜಿ ರೋಡ್ ಇರಬಹುದು ಲವೆಲ್ಲ ರೋಡ್ ನಲ್ಲಿಯೂ ಕೂಡ ವೆಹಿಕಲ್ಸ್ ಗಳ ಸಂಚಾರದ ಪ್ರಮಾಣ ಕೂಡ ಹೆಚ್ಚಾಗಿದೆ ಆದ್ರೆ ಯಾವುದೇ ರೀತಿಯಿಂದಲೂ ಕೂಡ ಶಾಪ್ಗಳು ಕೂಡ ತೆರೆದಿಲ್ಲ ಅರವಿಂದ್ ಓಕೆ ಅರುಣಾ ಥ್ಯಾಂಕ್ ಯು ತಮ್ಮ ಎಲ್ಲಾ ಮಾಹಿತಿಗಾಗಿ ಧನ್ಯವಾದ ಇನ್ನು ಮೈಸೂರು ರಸ್ತೆಗೆ ಹೋಗೋಣ ನನ್ನ ಕೊಲೀಗ ಮಾರುತಿ ಮೈಸೂರು ರಸ್ತೆಯಿಂದ ನನ್ನ ಜೊತೆ ನೇರ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ ಮಾರುತಿ ಬೆಳಗ್ಗೆ 10 ಗಂಟೆಯ ಒಳಗೆ ನಾವು ನೋಡ್ತಾ ಇದ್ವಿ ಮೈಸೂರು ರೋಡ್ ನಲ್ಲಿ ಟ್ರಾಫಿಕ್ ಜಾಮ್ ಆಗಿತ್ತು ವೆಹಿಕಲ್ ಗಳು ಕ್ಯೂ ನಿಂತಿದ್ವು ಒಂದರಿಂದ ಒಂದು ಎಲ್ಲ ಮೈಸೂರು ಬೆಂಗಳೂರು ಬಿಟ್ಟು ಹೋಗ್ತಕ್ಕಂಥವ್ರು ಪೊಲೀಸರು ಯಾರು ಚೆಕ್ ಮಾಡ್ತಿರ್ಲಿಲ್ಲ ಯಾವ ವಾಹನ ತಪಾಸಣೆಗಳು ಆಗ್ತಿರ್ಲಿಲ್ಲ ಈಗ ಅಲ್ಲಿನ ಕಂಡೀಷನ್ ಹೇಗಿದೆ ಖಂಡಿತ ಅರವಿಂದ್ ನೇರವಾಗಿ ಮೈಸೂರು ರಸ್ತೆಯ ದೃಶ್ಯಗಳನ್ನ ತೋರಿಸ್ತಾ ಅದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ ಬೆಳಗ್ಗೆ 10 ಗಂಟೆ ಮುಂಚೆಯಲ್ಲಿ ಮೈಸೂರು ರಸ್ತೆಯಲ್ಲಿ ಹೆವಿ ಟ್ರಾಫಿಕ್ ಇತ್ತು ಯಾಕಂದ್ರೆ ವಾಹನ ದಟ್ಟಣೆ ಹೆಚ್ಚಾಗಿತ್ತು 10 ಗಂಟೆ ನಂತರದಲ್ಲಿ ಅಂದ್ರೆ ಮೈಸೂರು ರಸ್ತೆ ಮೈಸೂರು ಭಾಗಕ್ಕೆ ಹೋಗುವಂತ ರಸ್ತೆಯಲ್ಲಿ ವಾಹನ ದಟ್ಟಣೆ ಒಂದು ಮಟ್ಟಕ್ಕೆ ಕಡಿಮೆ ಆಗಿದೆ ಅಂತ ಹೇಳ್ಬೋದು ಅಲ್ಲೊಂದು ಇಲ್ಲೊಂದು ದ್ವಿಚಕ್ರ ವಾಹನಗಳಲ್ಲಿ ಸಂಚಾರ ಮಾಡ್ತಿರೋರ ಸಂಖ್ಯೆನೂ ಇದೆ ಮತ್ತೆ ಆಟೋಗಳಲ್ಲೂ ಸಹ ಸಂಚಾರ ಮಾಡ್ತಿರುವಂತಹ ಪ್ರಯಾಣಿಕರಿದ್ದಾರೆ ಸಾಕಷ್ಟು ಬೆಂಗಳೂರಿಂದ ಹೊರ ಹೋಗೋದಕ್ಕೆ ಪ್ರಯತ್ನ ಪಡುವಂತ ನೋಡ್ತಿದ್ದ ದೃಶ್ಯಗಳಲ್ಲಿ ಯಾವ ರೀತಿ ಟೂ ವೀಲರ್ಸ್ಗಳಲ್ಲಿ ಕಾರ್ಗಳಲ್ಲಿ ಅಂದ್ರೆ ಸ್ವಂತ ವೆಹಿಕಲ್ಗಳಲ್ಲಿ ಯಾವುದೇ ಖಾಸಗಿ ಅಥವಾ ಎಲ್ಲೋ ಬೋರ್ಡ್ ಗಾಡಿಗಳಲ್ಲೂ ಸಹ ಸಂಚಾರ ಮಾಡಬಾರ್ದು ಅಂತ ನಿಯಮ ಇದೆ ಆದರೆ ಎಸೆನ್ಷಿಯಲ್ ಅಂದರೆ ಅಗತ್ಯ ರೀಸನ್ ಇತ್ತು ಅಂದರೆ ಅವರು ಓಡಾಡಬಹುದು ಅಂತ ಆ ಕಾರಣಕ್ಕೆ ಸಾಕಷ್ಟು ವಾಹನಗಳು ಓಡಾಡ್ತಿದೆ ಕೆಂಗೇರಿ ಭಾಗದಲ್ಲಿ ಎರಡು ಭಾಗದಲ್ಲಿ ಪೊಲೀಸರು ಚೆಕ್ಪೋಸ್ಟ್ನ ಮಾಡಿಕೊಂಡು ಬರುವಂಥ ಪ್ರತಿಯೊಂದು ವಾಹನಗಳ ತಪಾಸಣೆ ನಡೆಸ್ತಿದ್ದಾರೆ ಮತ್ತು ಇಡೀ ಕೆಂಗೇರಿಯ ಮೈಸೂರು ರಸ್ತೆಯಲ್ಲಿರುವಂಥ ಅಂಗಡಿ ಮುಂಗಟ್ಟುಗಳ ದೃಶ್ಯಗಳನ್ನ ನಿಮಗೆ ತೋರಿಸ್ತಾ ಹೋಗ್ತೀನಿ ಸಂಪೂರ್ಣವಾಗಿ ಕ್ಲೋಸ್ ಆಗಿರುವಂಥದ್ದು ಯಾವ ಒಂದು ಅಂಗಡಿಯೂ ಸಹ ಓಪನ್ ಇಲ್ಲದೆ ಸಂಪೂರ್ಣವಾಗಿ ಎಲ್ಲ ಅಂಗಡಿಗಳನ್ನು 10 ಗಂಟೆ ನಂತರದಲ್ಲಿ ಅಗತ್ಯ ವಸ್ತುಗಳ ಸೇವೆಯನ್ನು 10 ಗಂಟೆವರೆಗೂ ಮಾತ್ರ ಅನುಮತಿ ನೀಡಲಾಗಿತ್ತು ಆ ನಂತರದಲ್ಲಿ ಎಲ್ಲ ಅಂಗಡಿಗಳ ಸೇವೆಯನ್ನು ಸಂಪೂರ್ಣವಾಗಿ ಕ್ಲೋಸ್ ಮಾಡಿದ್ದಾರೆ ಅಂದರೆ ಯಾವುದೇ ರೀತಿಯ ಅಂಗಡಿ ಮುಂಗಟ್ಟುಗಳು ಇಲ್ಲಿ ವ್ಯಾಪಾರ ವಹಿವಾಟುಗಳಿಲ್ಲ ಎಲ್ಲ ಸಂಪೂರ್ಣವಾಗಿ ಕ್ಲೋಸ್ ಆಗಿದೆ ಆದರೆ ವಾಹನ ಸಂಚಾರ ಅಂದರೆ ಎರಡೂ ಭಾಗದಲ್ಲಿ ನಿಮಗೆ ಮೈಸೂರು ರಸ್ತೆ ಮೈಸೂರು ಭಾಗದಿಂದ ಬೆಂಗಳೂರು ಬರೋ ಭಾಗದಲ್ಲೂ ಅಷ್ಟೇ ಅಥವಾ ಬೆಂಗಳೂರಿಂದ ಮೈಸೂರಿಗೆ ಹೋಗೋ ಭಾಗದಲ್ಲೂ ಅಷ್ಟು ಸಾಕಷ್ಟು ವಾಹನಗಳು ನಾನಾ ನೆಪಗಳಿಟ್ಕೊಂಡು ಬೆಂಗಳೂರಿಗೆ ಬರ್ತಿರುವಂಥದ್ದು ಅಥವಾ ಬೆಂಗಳೂರಿಂದ ಹೊರ ಹೋಗುವಂಥದ್ದು ಸ್ಪಷ್ಟವಾಗಿ ಕಾಣಿಸ್ತಿರುವಂಥದ್ದು ಈಗ ನಾನು ಕೆಂಗೇರಿ ಪೊಲೀಸ್ ಠಾಣಾ ಬಳಿ ಬರ್ತಾ ಇದ್ದೀನಿ ನಿಮಗೆ ಪೊಲೀಸ್ ಠಾಣಾ ದೃಶ್ಯಗಳನ್ನು ಸಹ ತೋರಿಸ್ತೀನಿ ಯಾವ ರೀತಿ ಪೊಲೀಸರು ಅಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ ಇಲ್ಲಿ ನೋಡಿ ಒಂದೊಂದು ಗಾಡಿಯಲ್ಲಿ ಮೂರು ಜನ ಹೋಗ್ತಿದ್ದಾರೆ ಈ ರೀತಿಯ ದೃಶ್ಯಗಳು ಬರಬಾರ್ದು ಯಾಕಂದ್ರೆ ಗಾಡಿಲಿ ಯಾರು ಹೊರಗಡೆ ಬರಬೇಡಿ ಯಾಕಂದ್ರೆ ಅಗತ್ಯತೆ ಇಲ್ಲದೆ ಹೋರಾಟ ಮಾಡಿದ್ರೆ ಅಂತ ಗಾಡಿಗಳನ್ನ ಸೀಸ್ ಮಾಡುವಂತ ಕೆಲಸನೂ ಸಹ ಪೊಲೀಸರು ಮಾಡ್ತಿದ್ದಾರೆ ಈಗ ಕೆಂಗೇರಿ ಪೊಲೀಸ್ ಠಾಣೆಯ ದೃಶ್ಯಗಳನ್ನ ನೋಡಬಹುದು ಸಾಕಷ್ಟು ಪೊಲೀಸ್ ಕಾಕಿ ಪಡೆ ರಸ್ತೆಯಲ್ಲಿ ನಿಂತ್ಕೊಂಡು ಬರುವಂತ ಪ್ರತಿ ವಾಹನಗಳ ತಪಾಸಣೆ ಮಾಡಿ ಅನಗತ್ಯವಾಗಿ ಬರ್ತಿದೆಯಾ ಅಂತ ಗಾಡಿಗಳನ್ನ ಸೀಸ್ ಮಾಡಿ ಸ್ಟೇಷನ್ ಒಳಗಡೆ ಹಾಕುವಂತ ಕೆಲಸನ ಸ್ಥಳದಲ್ಲೇ ಮಾಡ್ತಿರುವಂಥದ್ದು ಯಾಕಂದ್ರೆ ಈಗಾಗಲೇ ಸಾಕಷ್ಟು ವಾಹನಗಳನ್ನ ಕೆಂಗೇರಿ ಪೊಲೀಸ್ ಠಾಣೆಯಲ್ಲಿ ಸೀಸ್ ಮಾಡಿ ಅದನ್ನ ಸೀಸ್ ಮಾಡಿ ಮಾಡುವಂಥ ಕೆಲಸಗಳನ್ನ ಮಾಡ್ಕೋತಿದ್ದಾರೆ ಯಾಕಂದ್ರೆ ಕರೋನಾ ಲಾಕ್ಡೌನ್ ಇದೆ ಕರ್ಫ್ಯೂ ಜಾರಿಯಲ್ಲಿದೆ 144 ಇದೆ ಇಂಥ ಸಂದರ್ಭದಲ್ಲಿ ಯಾರೂ ಮನೆಯಿಂದ ಹೊರ ಬರಬಾರ್ದು
ಅನಗತ್ಯವಾಗಿ ಬರ್ತಿರುವಂತಹ ಮಾಹಿತಿ ಸಿಕ್ತು ಅಂದ್ರೆ ಅವರು ಕೊಡುವಂತ ರೀಸನ್ ವ್ಯಾಲಿಡ್ ಇಲ್ಲ ಅಂದ್ರೆ ಅಂತ ಗಾಡಿಗಳನ್ನ ಸೀಸ್ ಮಾಡಿ ನಿಲ್ಲಿಸುವಂತ ಕೆಲಸನ ಮಾಡ್ತಿದ್ದಾರೆ. ಇಲ್ಲೂ ನೋಡಬಹುದು ಸಾಕಷ್ಟು ಜನ ಬೆಂಗಳೂರಿನ ಬಿಟ್ಟು ಹೋಗೋದಕ್ಕೆ ಸರ್ಕಸ್ ಮಾಡ್ತಿದ್ದಾರೆ. ರಸ್ತೆಯಲ್ಲಿ ಕುತ್ಕೊಂಡು ಯಾವ್ದಾದ್ರು ಗಾಡಿ ಸಿಕ್ಬಿಟ್ಟು ನಾವು ಬೆಂಗಳೂರಿಂದ ಹೊರ ಹೋಗ್ಬಿಡ್ಬೋದು ಅಂತ ಇಲ್ಲಿ ಕೂಲಿ ಕೆಲಸ ಮಾಡುವರು ರಸ್ತೆಯಲ್ಲಿ ಕುತ್ಕೊಂಡು ಕಾಯ್ತಾ ಕೂತಿರುವಂತ ದೃಶ್ಯಗಳು. ಬೆಂಗಳೂರಿಂದ ಹೊರ ಹೋಗೋದಕ್ಕೂ ಸಾಕಷ್ಟು ಜನ ಪ್ರಯತ್ನಗಳನ್ನ ಮಾಡ್ತಿದ್ದಾರೆ. ಗೂಡ್ಸ್ ವೆಹಿಕಲ್ಸ್ ಗಳನ್ನ ಹೊರತುಪಡಿಸಿ ಬೇರೆ ಎಲ್ಲಾ ವೆಹಿಕಲ್ಸ್ ಗಳನ್ನ ತಪಾಸಣೆ ಮಾಡಿ ಆನಂತರ ಕಳಿಸುವಂತ ಕೆಲಸನ ಬೆಂಗಳೂರು ಗಡಿ ಭಾಗದಲ್ಲಿ ಅಂದ್ರೆ ಬೆಂಗಳೂರು ರಾಮನಗರ ಗಡಿ ಭಾಗದಲ್ಲಿ ನಾಕಾಬಂದಿ ಹಾಕಿ ಪೊಲೀಸರು ಮಾಡ್ತಿದ್ರೆ ಅಲ್ಲಲ್ಲಿ ರಸ್ತೆಯ ಅಲ್ಲಲ್ಲಿ ಮಧ್ಯದಲ್ಲಿ ಬ್ಯಾರಿಕೇಡ್ ಗಳನ್ನ ಹಾಕೊಂಡು ಪೊಲೀಸರು ತಪಾಸಣೆ ನಡೆಸಿ ವ್ಯಾಲಿಡ್ ರೀಸನ್ ಇಲ್ಲದೆ ಇರುವಂತಹ ಗಾಡಿಗಳನ್ನ ಸೀಸ್ ಮಾಡುವಂತಹ ಎಲ್ಲಾ ಕೆಲಸವನ್ನ ನಗರ ಪೊಲೀಸರು ಮಾಡ್ತಿರುವಂತದ್ದು. ಅರವಿಂದ್, ಅಂದ್ರೆ ಸಮಯ ಕಳೀತಾ ಕಳೀತಾನೆ ವಾಹನ ದಟ್ಟಣೆ ಬೆಳಿಗ್ಗೆ 10 ಗಂಟೆಗೆ ಏನಿತ್ತು ಅಂತಹ ವಾಹನ ದಟ್ಟಣೆ ಕಡಿಮೆ ಆಗ್ತಿದೆ, ಬಟ್ ಸಂಪೂರ್ಣವಾಗಿ ಸ್ತಬ್ಧ ಆಗಿಲ್ಲ ಅಂತಾನೆ ಹೇಳ್ಬೋದು. ಅರವಿಂದ್, ಓಕೆ ಮಾರುತಿ, ಥ್ಯಾಂಕ್ ಯು ತಮ್ಮ ಎಲ್ಲ ಮಾಹಿತಿಗಾಗಿ. ಬಟ್ ಮಾರುತಿ ಅಲ್ಲಿಂದ ಇಲ್ಲಿ ತನಕ ವೆಹಿಕಲ್ನಲ್ಲಿ ಬಂದ್ರಲ್ಲ, ಎಲ್ಲೂ ಪೊಲೀಸರು ಕಾಣಿಸ್ತಿಲ್ಲಪ್ಪ, ಎಲ್ಲೂ ಪೊಲೀಸರೇ ಇಲ್ಲ. ಅದೆಲ್ಲಿ ನಾಕಾಬಂದಿ ಹಾಕ್ಕೊಂಡಿದ್ದಾರೋ, ಅದೆಲ್ಲಿ ವೆಹಿಕಲ್ಗಳನ್ನ ತಡಿತಾ ಇದ್ದಾರೋ ಗೊತ್ತಿಲ್ಲ. ಇನ್ನು ಬೆಂಗಳೂರಿನ ಕಾರ್ಪೊರೇಷನ್ ಸರ್ಕಲ್ ಅತಿ ಹೆಚ್ಚು ವಾಹನಗಳು ಓಡಾಡ್ತಕ್ಕಂಥ ಜಾಗ ಅದು. ಆ ಕಾರ್ಪೊರೇಷನ್ ಸರ್ಕಲ್ನಲ್ಲಿ ಏನಾದರೂ ಬಿಗಿ ಕ್ರಮವನ್ನು ಕೈಗೊಂಡಿದ್ದಾರಾ ಇಲ್ವಾ, ಇದ್ರ ಬಗ್ಗೆ ನನ್ನ ಕೊಲೀಗ್ ಒಂದು ವಾಕ್ ಥ್ರೂ ಮಾಡಿದ್ದಾರೆ, ನೋಡೋಣ. ಕೊರೋನಾ ಕರ್ಫ್ಯೂ ಜಾರಿಯಾಗಿ ಇವತ್ತಿಗೆ 2ನೇ ದಿನ. ಯಾಕೆಂದ್ರೆ ಸರ್ಕಾರವು ಕೂಡ ಕರೋನಾವನ್ನ ತಡೆಯಲಿಕ್ಕೆ ಬಿಗಿ ಕ್ರಮವನ್ನ ಕೈಗೊಳ್ತೀವಿ, ಬಿಗಿ ಕ್ರಮವನ್ನ ಕೈಗೊಂಡು ಸಂಪೂರ್ಣವಾಗಿ ಕರೋನಾನ ಹತ್ತಿಕ್ಕೋ ಒಂದು ಪ್ರಯತ್ನವನ್ನ ಮಾಡ್ತೀವಿ ಅಂತ ಹೇಳಿತ್ತು. ಅದೇ ರೀತಿಯಲ್ಲಿ 14 ದಿನಗಳ ಕಾಲ ಬಿಗಿ ಕ್ರಮವನ್ನ ಕೈಗೊಂಡಿರುವಂಥದ್ದು. ಆದರೆ ಮೊದಲನೇ ದಿನ ವಾಹನಗಳ ಸಂಚಾರಗಳು ತೀರಾ ವಿರಳವಾಗಿತ್ತು. ಯಾಕೆಂದ್ರೆ ಮೊದಲನೇ ದಿನ ಸರ್ವೇ ಸಾಮಾನ್ಯವಾಗಿ ಭಯ ಇತ್ತು, ಭಯ ಇದ್ದ ಹಿನ್ನೆಲೆಯಲ್ಲಿ ವಾಹನಗಳು ಕೂಡ ತೀರಾ ಕಡಿಮೆ ಸಂಖ್ಯೆಯಲ್ಲಿ ಓಡಾಟವನ್ನ ಮಾಡ್ತಿದ್ದು. ಆದರೆ ಇವತ್ತು ಅದ್ಯಾವುದಕ್ಕೂ ಕೂಡ ಡೋಂಟ್ ಕೇರ್ ಅನ್ನೋ ರೀತಿಯಲ್ಲಿ ಈಗ ವಾಹನಗಳ ಸಂಚಾರ ಪ್ರಾರಂಭವಾಗಿರುವಂಥದ್ದು. ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಿ, ಸಾಮಾನ್ಯ ದಿನಗಳಲ್ಲಿ ಯಾವ ರೀತಿಯಲ್ಲಿ ವಾಹನಗಳು ಓಡಾಟವನ್ನು ಮಾಡ್ತಾವೋ ಅದೇ ರೀತಿಯಲ್ಲಿ ವಾಹನಗಳು ಇವತ್ತು ಕೂಡ ಓಡಾಟವನ್ನು ಮಾಡ್ತಾ ಇದ್ದಾವೆ. ಪೊಲೀಸರು ತಪಾಸಣೆಯನ್ನು ಮಾಡ್ತಾರೆ. ತಪಾಸಣೆಯನ್ನು ಮಾಡೋ ಸಂದರ್ಭದಲ್ಲಿ ಆ ಕಾರಣ ಈ ಕಾರಣ ಸುಮ್ಮನೆ ಒಂದೊಂದು ಕಾರಣಗಳನ್ನ ಉಡಾಫೆ ಮಾತುಗಳನ್ನು ಹೇಳಿ ಹೋಗ್ತಾ ಇದ್ದಾರೆ. ಪೊಲೀಸರಿಗೂ ಕೂಡ ವಾಹನಗಳನ್ನು ಸೀಸ್ ಮಾಡಲಿಕ್ಕೂ ಕೂಡ ಆಗ್ತಾ ಇಲ್ಲ. ಯಾಕೆಂದರೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ವಾಹನಗಳು ಬರ್ತವೆ, ಪ್ರತಿಯೊಂದಕ್ಕೂ ಕೂಡ ಪ್ರತಿಯೊಂದು ಕಾರಣವನ್ನು ಹೇಳ್ತಾರೆ. ನಾನು ಆ ಕಂಪ್ನಿಯಲ್ಲಿ ಕೆಲಸ ಮಾಡಲಿಕ್ಕೆ ಹೋಗ್ತೀನಿ ಅಥವಾ ನಾನು ಹಾಸ್ಪಿಟಲ್ಗೆ ಚೆಕ್ ಮಾಡಿಸೋಕೆ ಹೋಗ್ತಿದ್ದೀನಿ, ನನಗೆ ಎಮರ್ಜೆನ್ಸಿ ಇದೆ, ಈ ರೀತಿಯ ಉಡಾಫೆ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಅಂದರೆ ಮೊದಲನೇ ದಿನ ರಸ್ತೆಗಿಳಿದ್ರೆ ವಾಹನಗಳನ್ನು ಸೀಸ್ ಮಾಡಿಬಿಡ್ತಾರೆ, ನಾವು ಹೋಗೋದು ಬೇಡ ಅಂತ ಹೇಳಿ ಅಂದ್ಕೊಂಡಿದ್ರು. ಆದರೆ ಇವತ್ತು ಅದು ಯಾವ ಪರಿಸ್ಥಿತಿಗಳು ಕೂಡ ಸದ್ಯಕ್ಕೆ ಇಲ್ಲ, ವಾಹನಗಳು ಎಂದಿನಂತೆ ಓಡಾಟವನ್ನು ಮಾಡ್ತಾ ಇದ್ದಾವೆ. ನೀವು ಈಗ ನಾನು ದೃಶ್ಯಾವಳಿಗಳನ್ನು ತೋರಿಸ್ತೀನಿ. ರೂಪತಂಗ ರಸ್ತೆಯಲ್ಲಿ ಸಾಮಾನ್ಯ ದಿನದಲ್ಲಿ ಈ ರೀತಿಯ ಈ ರಸ್ತೆಯನ್ನು ನೋಡಿದರೆ ಇವತ್ತು ನಿಮ್ಗೆ ಅರಿವಿಗೆ ಬರ್ತದೆ ಯಾವತ್ತು ಪ್ರತಿದಿನವೂ ಕೂಡ ಯಾವ ರೀತಿಯಲ್ಲಿ ವಾಹನಗಳು ಓಡಾಡ್ತಿದ್ದೋ ಅದೇ ರೀತಿಯಲ್ಲಿ ವಾಹನಗಳು ಇಂದು ಕೂಡ ಓಡಾಟವನ್ನು ನಡೆಸ್ತಾ ಇರೋಂಥದ್ದು. ಇದು ಯಾವ ರೀತಿಯ ಬಿಗಿ ಕ್ರಮ, ಈ ಮೂಲಕ ಕರೋನಾವನ್ನು ಹೇಗೆ ಕಟ್ಟಾಕಲಿಕ್ಕೆ ಸಾಧ್ಯ? ಯಾಕಂದರೆ ಸರ್ಕಾರ ಒಂದಷ್ಟು ವಿಚಾರಗಳಿಗೆ ಅಲೋನ ಮಾಡಿದೆ, ಒಂದಷ್ಟು ಕೆಲಸವನ್ನು ಮಾಡಲಿಕ್ಕೂ ಕೂಡ ಅಲೋನ ಮಾಡಿರುವಂಥದ್ದು. ಅವರು ಸರ್ವೇ ಸಾಮಾನ್ಯವಾಗಿ ರಸ್ತೆಗೆ ಬರ್ತಾರೆ, ರಸ್ತೆಗೆ ಬಂದು ಅವರವರ ಕೆಲಸಗಳಿಗೆ ಹೋಗ್ತಾರೆ, ಅದರಲ್ಲಿ ಯಾವುದೇ ರೀತಿಯ ತಪ್ಪುಗಳಿಲ್ಲ. ಆದರೆ ಒಂದಷ್ಟು ಜನ ಅಂತೂ ಉಡಾಫೆಯನ್ನು ಮಾಡಿ ತಮ್ಮ ತಮ್ಮ ಕೆಲಸವನ್ನು ಮಾಡಲಿಕ್ಕೆ ಒಂದಷ್ಟು ಮುಂದಾಗಿರುವಂಥದ್ದು. ಈ ದೃಶ್ಯಾವಳಿಗಳೆಲ್ಲ ನೋಡಿದ್ರೆ ಎಲ್ಲ ವಾಹನಗಳು ಓಡಾಡ್ತಾ ಇದ್ದಾವೆ, ಪ್ರತಿಯೊಂದು ವಾಹನಗಳಿಗೂ ಕೂಡ ಪ್ರತಿಯೊಂದು ರೀಸನ್ಗಳಿದ್ದಾವೆ. ರೀಸನ್ಗಳಿದ್ರು ಕೂಡ ಪೊಲೀಸರು ಹೇಳ್ತಾರೆ, ಹೇಳಿ ಅವರನ್ನ ಕಳಿಸುವಂಥ ಕೆಲಸವನ್ನು ಮಾಡ್ತಾರೆ. ಆದರೆ ಯಾವುದೂ ಕೂಡ ಸದ್ಯಕ್ಕೆ ಉಪಯೋಗಕ್ಕೆ ಬರ್ತಾ ಇಲ್ಲ. ಅಂದರೆ ಬಿಗಿ ಕ್ರಮ ಅಂತ ಹೇಳಿ ಹೇಳುವಂಥ ಸರ್ಕಾರ ಈ ರೀತಿಯ ವ್ಯವಸ್ಥೆಯನ್ನು ಮಾಡಿರುವಂಥದ್ದು, ಈ ಮೂಲಕ ಕರೋನಾವನ್ನು ಕಟ್ಟಾಕಲಿಕ್ಕೆ ಸಾಧ್ಯವಾನೋ ಪ್ರಶ್ನೆಗಳು ಸಾಮಾನ್ಯವಾಗಿ ಸಾರ್ವಜನಿಕ ವಲಯದಲ್ಲಿ ಹೇಳುವಂಥದ್ದು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಮುರಳೀಧರ್, ಕ್ರೈಮ್ ಬ್ಯೂರೋ, ಪಬ್ಲಿಕ್ ಟಿವಿ. ಮೊದಲ ದಿನ ಇದ್ದಂತಹ ಕಠಿಣ ನಿಯಮಗಳು 2ನೇ ದಿನ ಬೆಂಗಳೂರಿನಲ್ಲಿ ಕಾಣ್ತಿಲ್ಲ. ನಾನೀಗ ಟೌನ್ ಹಾಲ್ ರಸ್ತೆಯಲ್ಲಿದ್ದೇನೆ, ಅಲ್ಲಿನ ಚಿತ್ರಣವನ್ನು ತೋರಿಸ್ತೇನೆ. ಮೊದಲ ದಿನ ಟೌನ್ ಹಾಲ್ನಲ್ಲೂ ಕೂಡ ಕಟ್ಟುನಿಟ್ಟಿನ ಕ್ರಮಗಳನ್ನು ತೆಗೆದುಕೊಂಡಿದ್ರು, ಹೆಚ್ಚು ವಾಹನಗಳು ಓಡಾಡ್ತಿದ್ರು, ಎಲ್ಲ ವಾಹನಗಳನ್ನು ತಪಾಸಣೆ ಮಾಡ್ತಿದ್ರು. ಆದರೆ ಇವತ್ತು ಹೆಚ್ಚು ವಾಹನಗಳ ಸಂಚಾರ ಇದೆ. ಮೊದಲ ದಿನಕ್ಕೆ ಹೋಲಿಸಿದರೆ ಇವತ್ತು ಅದಕ್ಕಿಂತ ಡಬಲ್ ವಾಹನಗಳು ಸಂಚಾರ ಮಾಡ್ತಿದ್ದಾವೆ. ಟೌನ್ ಹಾಲ್ ಬಳಿ ಒನ್ ವೇಯನ್ನು ಮಾಡಲಾಗಿದೆ, ಒಂದೇ ರಸ್ತೆಯಲ್ಲಿ ಹೋಗೋದು ಬರೋದನ್ನು ವ್ಯವಸ್ಥೆಗಳನ್ನು ಪೊಲೀಸರು ಮಾಡಿದ್ದಾರೆ. ಪೊಲೀಸ್ ಇದ್ರೂ ಕೂಡ ಯಾವುದೇ ವಾಹನಗಳನ್ನು ತಪಾಸಣೆ ಮಾಡುವಂತಹ ಕೆಲಸವನ್ನು ಮಾಡ್ತಿಲ್ಲ. ನೀವು ನೋಡ್ತಾ ಇದ್ದೀರಾ, ಬ್ಯಾರಿಕೇಡ್ ಹಾಕಿದ್ದಾರೆ, ಸಾಲಾಗಿ ಒಂದೊಂದೇ ವಾಹನಗಳು ಸಂಚಾರ ಮಾಡ್ತಿರುವಂಥದ್ದು. ಇದು ಕೇವಲ ಟೌನ್ ಹಾಲ್ ಪರಿಸ್ಥಿತಿಯಲ್ಲ, ನಗರದ ಬಹುತೇಕ ನಗರಗಳು ಇವತ್ತು ಇದೇ ರೀತಿಯಾದಂತಹ ಚಿತ್ರಣ ನಮಗೆ ಕಾಣ್ತದೆ. ಹೆಚ್ಚು ವಾಹನಗಳ ಸಂಚಾರ ಇದೆ. ಹಾಗಾದ್ರೆ ಮೊದಲ ದಿನಕ್ಕೆ ಬೆಂಗಳೂರಿನ ಪೊಲೀಸರು ಸಾಕಾದ್ರ? ಲಾಕ್ಡೌನ್ ನಿಯಮಗಳನ್ನ ಕಟ್ಟುನಿಟ್ಟಾಗಿ ತರಲಿಕ್ಕೆ
ಆ ವಿಫಲವಾದ ಎರಡನೇ ದಿನ ಅನ್ನುವಂತ ಅನುಮಾನಗಳು ಕಾಡುತ್ತವೆ. ಅನೇಕ ರಿಯಾಯಿತಿಗಳನ್ನ ಸರ್ಕಾರ ಕೊಟ್ಟಿರೋದ್ರಿಂದ ಗಾರ್ಮೆಂಟ್ಸ್ ಆಗಿರಬಹುದು, ಇನ್ನಿತರ ಇದು ಸರ್ಕಾರಿ ಉದ್ಯೋಗಿಗಳಿಗೆ ಕೆಲಸ ಆಗಿರಬಹುದು, ಇದೆಲ್ಲವೂ ಮಾಡ್ತಿರೋದ್ರಿಂದ ಸಹಜವಾಗಿ ವಾಹನಗಳ ಸಂಚಾರ ಹೆಚ್ಚಾಗಿರುವಂಥದ್ದು ಎಲ್ಲೋ ಒಂದ್ ಕಡೆ ಈ ವಾಹನ ಸಂಚಾರವನ್ನು ನೋಡಿದ್ರೆ ಎರಡೇ ದಿನಕ್ಕೆ ಲಾಕ್ಡೌನ್ ಅನ್ನುವಂತಹ ಕಠಿಣ ಅಸ್ತ್ರ ಒಂದು ರೀತಿಯಾಗಿ ಶಕ್ತಿಹೀನವಾಯ್ತಾ ಅನ್ನುವಂತಹ ಅನುಮಾನಗಳು ಕಾಡುತ್ತೆ. ಹೆಚ್ಚು ವಾಹನಗಳ ಓಡಾಟದಿಂದ ನಿಜವಾಗ್ಕೂ ಕಂಟ್ರೋಲ್ ಆಗುತ್ತಾ ಕರೋನಾ? ಹಾಗಾದ್ರೆ ಸರ್ಕಾರ ಕಠಿಣ ನಿಯಮ ತಂದಿದ್ ಯಾಕೆ? ಕೇವಲ ಒಂದೇ ದಿನಕ್ಕೆ ಆ ನಿಯಮಗಳು ಸ್ಟಾಪ್ ಆಯ್ತಾ ಅನ್ನುವಂತ ಅನುಮಾನಗಳು ಈಗ ನಮ್ಗೆ ಕಾಡುತ್ತೆ. ಕ್ಯಾಮ್ರಾಮನ್ ರಾಜು ಜೊತೆ ಶ್ರೀನಿವಾಸ ರಾವ್, ಪಬ್ಲಿಕ್ ಟಿವಿ, ಬೆಂಗಳೂರು. ಕಾರ್ಪೊರೇಷನ್ ಸರ್ಕಲ್ ಬಳಿಯ ಚಿತ್ರಣ ಹೀಗಾದ್ರೆ ಮೈಸೂರು ಬ್ಯಾಂಕ್ ಸರ್ಕಲ್ ನಲ್ಲಿ ಹೇಗಿದೆ ಪರಿಸ್ಥಿತಿ ನೋಡೋಣ. ನನ್ನ ಕೊಲೀಗ್ ಶ್ರೀನಿವಾಸ್ ನನ್ನ ಜೊತೆ ಜಾಯ್ನ್ ಆಗ್ತಾ ಇದ್ದಾರೆ. ಶ್ರೀನಿವಾಸ್, ಯಾಕೆ ಹೀಗಾಯ್ತು ಪರಿಸ್ಥಿತಿ ಅಂತ ನಾವು ಬೆಳಗ್ಗೆಯಿಂದ ಎಲ್ಲ ಕಡೆ ಮಾಹಿತಿ ತರಿಸ್ಕೋತಾ ಇದ್ದೀವಿ, ಎಲ್ಲ ಕಡೆ ವೆಹಿಕಲ್ ವೆಹಿಕಲ್ ವೆಹಿಕಲ್. ಹಾಗಾದ್ರೆ ಈ ವಾಹನಗಳ ತಪಾಸಣೆ ಇಲ್ವಾ? ಆ 144 ಸೆಕ್ಷನ್ ಕಥೆ ಏನಾಯ್ತು? ಯಾಕೆ ಪೊಲೀಸರು ಇಷ್ಟೊಂದು ಲೂಸ್ ಬಿಟ್ಟಿದ್ದಾರೆ ಇವತ್ತು ಅಂತ? ಅರವಿಂದ್, ಕೆಲವೊಂದು ಪ್ರದೇಶಗಳಲ್ಲಿ ಚೆಕ್ಕಿಂಗ್ ಆಗ್ತಾ ಇಲ್ಲ, ಹೆಚ್ಚು ವಾಹನಗಳು ಬರ್ತಿದ್ದಾವೆ. ನಾನೀಗ ಮೈಸೂರು ಬ್ಯಾಂಕ್ ಸರ್ಕಲ್ ಅಲ್ಲಿದ್ದೇನೆ. ಇಲ್ಲಿ ಬೆಳಗ್ಗೆಯಿಂದನೂ ಕೂಡ ಪೊಲೀಸರು ತಪಾಸಣೆ ಮಾಡ್ತಿದ್ದಾರೆ, ಪ್ರತಿಯೊಂದು ವೆಹಿಕಲ್ಗಳನ್ನು ಇಲ್ಲಿ ಚೆಕ್ ಮಾಡ್ತಿರುವಂಥದ್ದು. ದಾಖಲಾತಿ ಇದ್ದರೆ ಮಾತ್ರ ಮತ್ತು ತುರ್ತು ಅಗತ್ಯ ಸೇವೆಗಳಿದ್ದರೆ ಮಾತ್ರ ಅವರಿಗೆ ಅವಕಾಶವನ್ನು ಕೊಡ್ತಿದ್ದಾರೆ. ಅದನ್ನು ಹೊರತುಪಡಿಸಿ ಯಾರಾದರೂ ನೆಪ ಹೇಳಿ ಅಲ್ಲಿಗೆ ಹೋಗ್ಬೇಕು ಇಲ್ಲಿಗೆ ಹೋಗ್ಬೇಕು ಅನ್ನುವಂತಹ ಸಬೂಬನ್ನು ಹೇಳಿದರೆ ಆ ಗಾಡಿಗಳನ್ನು ಸೀಸ್ ಮಾಡುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಕೆಲವೊಂದು ಪ್ರದೇಶಗಳಲ್ಲಿ ಪೊಲೀಸರು ಆ ಕೆಲಸವನ್ನು ಮಾಡ್ತಿಲ್ಲ, ಆದರೆ ಕೆಲವು ಭಾಗಗಳಲ್ಲಿ ಅದನ್ನು ಸ್ಟ್ರಿಕ್ಟ್ ಆಗಿ ತರ್ತಿದ್ದಾರೆ. ಒಂದು ಸರ್ಕಾರ ಕೆಲವೊಂದು ವಿನಾಯಿತಿ ಕೊಟ್ಟಿರೋದ್ರಿಂದ ಹೆಚ್ಚು ವಾಹನಗಳ ಸಂಚಾರ ಇರುವಂಥದ್ದು, ಅದನ್ನು ನಿಯಂತ್ರಣ ಮಾಡುವಂಥ ಕೆಲಸ ಮಾಡಬೇಕಾಗಿತ್ತು, ಅದು ಅದು ಆಗ್ತಿಲ್ಲ. ಆದರೆ ಕೆಲವು ಭಾಗದಲ್ಲಂತೂ ಮಾತ್ರ ಅದು ಸ್ಟ್ರಿಕ್ಟ್ ಆಗ್ತಿದೆ. ನೋಡಿ, ಪೊಲೀಸರು ನಿಮ್ಗೆ ನೋಡ್ತಾ ಇದ್ದೀನಿ ದೃಶ್ಯಗಳಲ್ಲಿ ಯಾಕೆ ಹೊರಗಡೆ ಬರ್ತಿದ್ದಾರೆ ಅನ್ನುವಂತಹ ಮಾತುಗಳನ್ನು ಕೇಳ್ತಿದ್ದಾರೆ. ಯಾರು ಕೂಡ ಅಷ್ಟಾಗಿ ಜನರು ತಲೆ ಕೆಡಿಸ್ಕೊಳ್ತಿಲ್ಲ, ಪೊಲೀಸರು ಎಷ್ಟೇ ಮಾತು ಹೇಳಿದ್ರು ಕೂಡ ಅದನ್ನ ತಲೆ ಕೆಡಿಸ್ಕೊಳ್ತಿಲ್ಲ. ಆದ್ರೆ ಅವರೆಲ್ಲರಿಗೂ ಕೂಡ ತಕ್ಕ ಪಾಠವನ್ನ ಪೊಲೀಸರು ಕಲಿಸ್ತಿರುವಂಥದ್ದು, ಗಾಡಿಗಳನ್ನ ಸೀಸ್ ಮಾಡ್ತಿದ್ದಾರೆ. ನಿನ್ನೆ ಕೂಡ 30ಕ್ಕೂ ಹೆಚ್ಚು ವಾಹನಗಳನ್ನ ಪೊಲೀಸರು ಸೀಸ್ ಮಾಡಿದ್ರು, ಇವತ್ತು ಕೂಡ ಸೀಸ್ ಮಾಡುವಂತ ಕೆಲಸವನ್ನ ಪೊಲೀಸರು ಮಾಡ್ತಿರುವಂಥದ್ದು. ಒಟ್ಟಾರೆಯಾಗಿ ಅರವಿಂದ್, ಕೆಲವು ಭಾಗದಲ್ಲಿ ಹೌದು ವಾಹನಗಳ ಸಂಚಾರ ಹೆಚ್ಚಾಗಿದೆ, ಇನ್ನೂ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಬೇಕು ಪೊಲೀಸರು. ಆದರೆ ಕೆಲವೊಂದು ಭಾಗದಲ್ಲಿ ಪೊಲೀಸರು ಪ್ರಾಮಾಣಿಕವಾಗಿ ತಪಾಸಣೆಯನ್ನು ಮಾಡ್ತಿದ್ದಾರೆ. ಅನಗತ್ಯವಾಗಿ ಯಾರು ವೆಹಿಕಲ್ ತಗೊಂಡು ಹೊರಗಡೆ ಬರ್ತಿದ್ದಾರೆ ಅವ್ರ ಗಾಡಿಗಳನ್ನು ಸೀಸ್ ಮಾಡುವಂಥ ಕೆಲಸವನ್ನು ಮಾಡ್ತಿರುವಂಥದ್ದು. ಅರವಿಂದ್, ಓಕೆ, ಥ್ಯಾಂಕ್ ಯು ಶ್ರೀನಿವಾಸ್, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದ. ಆರಂಭ ಶೂರತ್ವ ಅಂತಾರಲ್ಲ ನಮ್ಮ ಪೊಲೀಸ್ ಇಲಾಖೆಯದ್ದು, ಆ ಕಥೆ ಆರಂಭದಲ್ಲಿ ಮಾತ್ರ ಅಂದರೆ ನಿನ್ನೆ ಮಾತ್ರ ಬಿಗಿ ಕ್ರಮ, ಇವತ್ತೆಲ್ಲರನ್ನು ಕೂಡ ಬೇಕಾಬಿಟ್ಟಿಯಾಗಿ ಓಡಾಡೋದಕ್ಕೆ ಬಿಟ್ಟರೆ, ಹಾಗಾದರೆ ಈ ಲಾಕ್ಡೌನ್ ಅಥವಾ ಜನತಾ ಕರ್ಫ್ಯೂಗೆ ಏನರ್ಥ? ಯಾಕೆ ಜನ ಮನೆಯಲ್ಲಿರಬೇಕು? ಅವರು ಬರಲಿ ಬಿಡಿ, ಅವರು ವ್ಯಾಪಾರ ವಹಿವಾಟು ಮಾಡಲಿ, ಒಬ್ಬರಿಗೆ ಪರ್ಮಿಷನ್ನು ಒಬ್ರಿಗೆ ಪರ್ಮಿಷನ್ ಇಲ್ಲ, ಒಬ್ಬರು ಓಡಾಡ್ಬೋದು ಒಬ್ಬರು ಓಡಾಡೋ ಹಾಗಿಲ್ಲ ಅಂತಂದರೆ ಅದಕ್ಕೆ ಯಾವುದೇ ಅರ್ಥ ಯಾವುದೇ ಮಹತ್ವ ಕೂಡ ಇರಲ್ಲ.